ನೀವು ನಮ್ಮ ನಾಯಕ ನಟರು ಮಾಡ್ತೀರಿ, ಆಮೇಲೆ ನಾಯಕ. ಎಲ್ರಿಗೂ ನಮಸ್ಕಾರ. ಸೊ ಸಿ ಶೇಖರ್ ಸರ್ ಹೇಳಿದ್ರು ನಮ್ಮ ಪ್ರೊಡ್ಯೂಸರ್ ಬುಲೆಟ್ ಟ್ರೈನ್ ಇತ್ತು ಫಾಸ್ಟು ಅಂತ. ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಜೂನಲ್ಲಿ, ಶೂಟ್ ಮಾಡ್ತಾ ಇದ್ದೀವಿ, ಸೆಪ್ಟೆಂಬರ್ ರಿಲೀಸ್ ಮಾಡೋಣ ಅಂದರು. ಏನ ಸರ್ ಅಂದ್ರೆ 3 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಮಾಡೋಕ್ಕೂ ರೆಡಿ ಇದ್ರು ಅವರು, ಆ ರೇಂಜಲ್ಲಿ ಅಷ್ಟು ಸ್ಪೀಡ್ ಅವರು. ನನಗೆ ಸಿ ಶೇಖರ್ ಸರ್ ಜೊತೆ ವರ್ಕ್ ಮಾಡಿದ್ದು ತುಂಬ ಡಿಫ್ರೆಂಟ್ ಅನುಭವ. ನನ್ನ ಟೋಟಲ್ ಆಪೋಸಿಟ್ ಇವರು. ನಾನು ತುಂಬ ಏನು ಹೇಳ್ತಾರೆ, ತುಂಬ ಫಾಸ್ಟಾಗಿ ಅಷ್ಟೊಂದು ತುಂಬ ಡೀಟೇಲ್ಗೆ ಹೋಗಲ್ಲ ನಾನು ಡೈರೆಕ್ಟ್ ಮಾಡುವಾಗ. ಬಟ್ ಸಿ ಶೇಖರ್ ಸರ್ ಪ್ರತಿಯೊಂದು ಬ್ಯಾಕ್ ಡ್ರಾಪಿಂದ ಹಿಡಿದು ಚಿಕ್ಕ ಚಿಕ್ಕ ವಿಷಯನೂ ಅಷ್ಟು ಡೀಟೇಲಾಗಿ ಅದನ್ನ ಕೆಲಸ ಮಾಡಿದ್ದಾರೆ. ಮತ್ತು ನಂದು ಮಿಲನ ಕಾಂಬಿನೇಷನ್ ಆಫ್ಟರ್ ಲವ್ ಮಾಕ್ಟೇಲ್ ಆದ್ಮೇಲೆ ಮಾಡ್ತಾ ಇರೋಂಥ ಸಿನಿಮಾ ಇದು. ಆ್ಯಂಡ್ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ನಾನು ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ನ ನೋಡಿದ ರೀತಿ ನನ್ನ ಕಲ್ಪನೆ ಅದು. ನಾನು ಮಿಲನ ಹೇಗಿರ್ತೀವಿ ಅಂತ ಬರೆದಿರೋಂಥ ಅದು ಪಾತ್ರ ಅದು ಆದಿ ಮತ್ತೆ ನಿಧಿ. ಆ್ಯಂಡ್ ಸಿ ಶೇಖರ್ ಸರ್ ಪೂಜಾ ಮತ್ತು ದೀಪಕ್ನ ಬರೆದಿರೋದು ಕಂಪ್ಲೀಟ್ಲಿ ಆಪೋಸಿಟ್. ಹೇಳಿದ್ರಲ್ಲ ಗಂಡ ಹೆಂಡತಿ ಗಲಾಟೆಗೆ ಆ ಥರ. ಸೊ ನಮ್ಮ ಇಬ್ಬರು ಅಂದರೆ ಮನೇಲಿ ನಾವು ತುಂಬ ಕಮ್ಮಿ ಗಲಾಟೆ ಮಾಡೋದು, ಎಲ್ಲನೂ ಈ ಸಿನಿಮಾದಲ್ಲೇ ಮಾಡಿದ್ದೀವಿ. ಟ್ರೈಲರ್ ಬಂದಾಗ ಗೊತ್ತಾಗುತ್ತೆ. ಆದಿ ಮತ್ತೆ ನಿಧಿ ಆಲ್ಮೋಸ್ಟ್ ಅಂದ್ರೆ ಒಂದು ಡ್ರೀಮ್ ಕಪಲ್ ಅದು, ಅಂದ್ರೆ ಈ ಥರನೂ ಇರ್ತಾರ ಅಂತ. ಬಟ್ ಇದು ದೀಪಕ್ ಮತ್ತೆ ಪೂಜಾ ಬಂದು ಕರೆಕ್ಟ್ ನಾವು ಹಂಗೆ ಇದೀವಲ್ಲ ಆ ಥರ. ಸೊ ಎಲ್ಲರೂ ಮನೇಲಿರೋಂಥ ಒಂದು ಅಂದ್ರೆ ಸುತ್ತಮುತ್ತ ತುಂಬ ನೋಡೋಂಥ ಒಂದು ಕ್ಯಾರೆಕ್ಟರ್ ಅದು. ಆ್ಯಂಡ್ ತುಂಬ ಮಜಾ ಇತ್ತು ಮಾಡಿದ್ದು. ತುಂಬ ಹೇಳಕ್ ಹೋಗಲ್ಲ, ನೆಕ್ಸ್ಟ್ ಮತ್ತೆ ಇದ್ರ ಬಗ್ಗೆ ಮುಂದಕ್ಕೆ ಮಾತಾಡ್ಕೊಂಡು ಹೋಗೋಣ. ಸಾಂಗ್ಗಳು ಬಂದಮೇಲೆ ಆಮೇಲೆ ಇದ್ರ ಪಿಕ್ಚರೈಸೇಷನ್ ಆಗ್ಬೋದು, ಫೋಟೋಗ್ರಫಿ ಆಗ್ಬೋದು, ಈ ಸಿನಿಮಾ ಕ್ವಾಲಿಟಿ ಆಗ್ಬೋದು, ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ನಾನು ಇನ್ಫ್ಯಾಕ್ಟ್ ಯಾವುದೇ ಶೂಟಿಂಗ್ ಹೋದ್ರು ಫಸ್ಟ್ ತೋರಿಸ್ತಾ ಇದ್ದಿದ್ದೆ ಈ ಸಿನಿಮಾ ಫೋಟೋಸ್ಗಳು. ನನ್ನ ಸ್ಟಿಲ್ಸ್ ಹತ್ರ ಮೊಬೈಲಲ್ಲಿ ಇರೋದು, ನೋಡಿ ಫ್ರೇಮ್ ನೋಡಿ ಹಿಂಗೆ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಸುಮ್ಮನೆ ಎಲ್ಲರಿಗೂ ತೋರಿಸ್ತಾ ಇದೆ. ಅಷ್ಟು ಅದ್ಭುತವಾಗಿ ಒಂದು ವರ್ಕ್ ಮಾಡಿದ್ದಾರೆ. ಆ್ಯಂಡ್ ರಂಗಣ್ಣ, ಥ್ಯಾಂಕ್ ಯು ಸೋ ಮಚ್ ಬಂದು ಇವತ್ತು ನಮ್ಮ ಜೊತೆಗೆ ಬಂದಿತ್ತು. ಸೀನಿಯರ್ ಆರ್ಟಿಸ್ಟ್ ಬೇರೆ ಅವರು, ಚಿನ್ನಾರಿ ಮತ್ತು ನಾವು ಚೈಲ್ಡ್ ಸೀನಿಯರ್ ಅಂದು ಇವಾಗ ಫಸ್ಟ್ ನಾನು ಆಗ್ಲೇ ಕೇಳ್ಬೇಕಿತ್ತು, ಕ್ಷಮೆ ಕೇಳ್ಬೇಕಿತ್ತು, ಇಡೀ ಸಭೆ ಕ್ಷಮೆ ಕೇಳ್ತೀನಿ. ನಾನು ಬರೋದು ತಡ ಆಯ್ತು. ಅದು ನಾನು ಚಂದ್ರನಿಗೆ ಹೇಳಿದ್ದೆ, ಕಮಿಷನರ್ ಆಫೀಸಲ್ಲಿ ಚಿಕ್ಕಪೇಟೆಯಲ್ಲಿ ಶೂಟಿಂಗ್ ನಡೀತಾ ಇದೆ, ಬರೋ ಸ್ವಲ್ಪ ತಡ ಆಗುತ್ತೆ, ಶುರು ಮಾಡಿ ಅಂತ. ಅವೆಲ್ಲ ಆಗೋದಿಲ್ಲ, ಬಂದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ, ನಾನು ಆದಷ್ಟು ಬೇಗ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸ್ಬೇಕು. ಕ್ಷಮೆ ಇರಲಿ. ಇಲ್ಲ, ನಾವು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಲೇಟು, ಎಲ್ಲ ಬಂದಿದ್ದ ಲೇಟ್ ಆಗಿತ್ತು. ಸುಮ್ಮನೆ ನಿಮಗೆ ಎದುರಿಸ್ತೀರ. ಥ್ಯಾಂಕ್ಸ್ ರಂಗಣ್ಣ ಬಂದು. ಆ್ಯಂಡ್ ಅಜಯ್ ಅವ್ರಿಗೆ ಸುಮಾರು ಸಲ ಥ್ಯಾಂಕ್ಸ್ ಹೇಳ್ತಾನೆ ಇರ್ತೀನಿ. ಸೊ ಥ್ಯಾಂಕ್ ಯು ಅಜಯ್. ಎನಿ ಟೈಮ್ ನಮಗೆ ಒಂದು ಸಪೋರ್ಟ್ ಆಗಿರ್ತಾರೆ ಆ್ಯಂಡ್ ಪ್ರೀತಿ ಕೊಡ್ತಾ ಇರ್ತಾರೆ. ಈ ಸಿನಿಮಾ ತುಂಬ ಇದು ನನ್ನ ಟೇಸ್ಟ್ಸ್ ಅಲ್ಲ ಆ್ಯಕ್ಚುಲಿ. ಅಂದರೆ ರೈಟಿಂಗಲ್ಲಿ ಕಂಪ್ಲೀಟ್ಲಿ ನಾನು ತುಂಬ ಲವ್ನ ಜಾಸ್ತಿ ತೋರಿಸೋದು, ಸ್ವಲ್ಪ ಹೊಡೆದಾಟಗಳು ಜಾಸ್ತಿ ತೋರಿಸಿದ್ದಾರೆ. ಅಂದರೆ ಎಲ್ಲ ಕೇಳ್ತಾ ಇದ್ರು, ಏನು ಬರೀ ಲವ್ವೇ ಮಾಡ್ತೀರಾ, ಆ್ಯಕ್ಷನ್ ಸಿನಿಮಾ ಮಾಡ್ತಾ ಇಲ್ವ ಅಂತ. ಸೊ ಇದೊಂದು ಆ್ಯಕ್ಷನ್ ಸಿನಿಮಾ. ಅಂದರೆ ಫೈಟ್ ಇರಲ್ಲ, ಅಂದರೆ ಹೊಡೆದಾಟ, ಕೈಯಲ್ಲಿ ಹೊಡೆದಾಡಲ್ಲ, ಬಟ್ ಆ್ಯಕ್ಷನ್ ಅಂತೂ ಡೆಫಿನೆಟ್ಲಿ ತುಂಬ ಇದೆ ಈ ಸಿನಿಮಾದಲ್ಲಿ. ಇನ್ನು ಮುಂದೆ ಇನ್ನೂ ಹೆಚ್ಚು ಡೀಟೇಲ್ಸ್ ನಮ್ಮ ನೆಕ್ಸ್ಟ್ ಇದರಲ್ಲಿ ಹೇಳ್ತೀವಿ. ಅಂದರೆ ನೆಕ್ಸ್ಟ್ ಕಂಟೆಂಟ್ ಬಿಡ್ತಾ ಅದ್ರ ಬಗ್ಗೆ ಮಾತಾಡೋಣ. ಸೊ ಮಿಲನ, ಎಲ್ಲಿಗೂ ನಮಸ್ಕಾರ. ಫಸ್ಟ್ಲಿ ಥ್ಯಾಂಕ್ಸ್ ಎಲ್ಲರಿಗೂ ಬಂದಿರೋದಕ್ಕೆ. ಆ್ಯಂಡ್ ರಾಘು ಸರ್ ಆ್ಯಂಡ್ ಅಜಯ್ ಸರ್ ವೆರಿ ಸ್ವೀಟ್, ಬಿಕಾಸ್ ಯು ಗೈಸ್ ಆರ್ ರೀಚಬಲ್. ನೀವು ಸಿಗ್ತೀರಾ ಯಾವಾಗಲೂ. ಅಂದರೆ ನಿಮ್ಮನ್ನ ನಾವು ಸ್ಟಾರ್ಸ್ ಆಗಿ ನೋಡಿದಾಗಿಂದ ಇವಾಗ ನಾವು ಸಿನಿಮಾ ಮಾಡ್ಬೇಕಾದ್ರೂ ನೀವು ಯಾವಾಗಲೂ ಚಂದ್ರು ಸರ್ ಹೇಳ್ದಂಗೆ ಸೋ ಹಂಬಲ್ ಆ್ಯಂಡ್ ಸೋ ಸ್ವೀಟ್. ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಪಾಪ ನಿಮ್ಮನ್ನೆಲ್ಲ ಸೀನಿಯರ್ ಅಂತಾರೆ, ನೀವು ಅಷ್ಟೊಂದು ಸೀನಿಯರ್ ಥರ ಕಾಣಲ್ಲ. ಯು ಲುಕ್ ವೆರಿ ಯಂಗ್. ಫಸ್ಟ್ಲಿ ಚಂದ್ರ ಸರ್ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಫಸ್ಟ್ ಸಿನಿಮಾ ಸೈನ್ ಅಂದರೆ ನನ್ನ ಜೊತೆ ಮಾತಾಡೋಕ್ಕೆ ನಾನು ಎಲ್ಲಿದ್ದೀನಿ ಅಲ್ಲೇ ಬಂದ್ಬಿಟ್ಟಿದ್ರು. ನಾನೆಲ್ಲೋ ಎಲ್ಲಿದ್ದೆ ಚಂದ್ರ ಸರ್? ಜಿಗಣಿಲಿದ್ದೆ ನಾನು. ಅಲ್ಲೇ ಬಂದರು ಅವ್ರದ್ದು. ಹಂಗೆ ಅಂದರೆ ಅದೇ ಸ್ಪೀಡಲ್ಲಿ ಎಲ್ಲ ಡೀಲ್ ಎಲ್ಲ ಆಗೋಯ್ತು.
ನಾನು ಆಕ್ಚುಲಿ ಕೃಷ್ಣಗೋಸ್ಕರ ಕತೆ ಕೇಳಿದ್ದೆ, ನನಗೋಸ್ಕರ ಕೇಳಿರ್ಲಿಲ್ಲ. ಅವರು ಅಲ್ಲೇ ಎಲ್ಲಿ ಬಂದ್ರು ಅಲ್ಲೇ ಡೀಲ್ ಮುಗಿಸ್ಬಿಟ್ರು. ಅದಾದ್ಮೇಲೆ ನಾನು ಮತ್ತೆ ಕತೆ ಕೇಳಿದೆ, ಅಂದ್ರೆ ನನ್ನ ಪಾತ್ರಕ್ಕೋಸ್ಕರ. ಬಟ್ ಎನಿವೆ, ತುಂಬಾ ಜನ ನಿರ್ಮಾಪಕರು ಹೇಳ್ತಾರೆ ನಾವು ಈ ಟೈಮಲ್ಲಿ ಸಿನಿಮಾ ಮುಗಿಸ್ತೀವಿ, ಈ ಟೈಮಲ್ಲಿ ರಿಲೀಸ್ ಮಾಡ್ತೀವಿ ಅಂತೆಲ್ಲ. ನಾನು ಮಾಡಿರೋ ಸಿನಿಮಾಗಳೆಲ್ಲರೂ ಅದೇ ಆಶ್ವಾಸನೆ ಕೊಡ್ತಾರೆ. ಬಟ್ ಐ ಥಿಂಕ್ ಹಿ ಇಸ್ ದ ಫಸ್ಟ್ ಪ್ರೊಡ್ಯೂಸರ್ ಹೇಳಿದ ಟೈಮಿಗೆ ಸಿನಿಮಾ ಮುಗಿಸಿ ಸಿನಿಮಾ ತರ್ತಾರೆ. ಇನ್ಫ್ಯಾಕ್ಟ್ ಇನ್ನೂ ಅರ್ಲಿ ತರಬೇಕು ಅಂತಿದ್ರು. ಅವ್ರ ಪ್ರಕಾರ ಸ್ವಲ್ಪ ಡಿಲೇ ಆಗಿದೆ ರಿಲೀಸ್. ಅಂದ್ರೆ ಒಂದು ಮುಗಿಸೋ ಅರ್ಜೆಂಟ್ ಅನ್ನೋಕ್ಕಿಂತ ಸಿನಿಮಾ ಬಗ್ಗೆ ಅಷ್ಟೇ ಪ್ಯಾಷನ್ ಕೂಡ ಇದೆ ಅವ್ರಿಗೆ. ಐ ಥಿಂಕ್ ಅವರು ಒಂದು ದೊಡ್ಡ ಸಿನಿಮಾ ಫ್ಯಾನೇ, ಸಿನಿಮಾದಲ್ಲಿ ಆ ಪ್ಯಾಷನ್ ಇದೆ ಅವ್ರಿಗೆ. ಅದು ತುಂಬಾ ಖುಷಿ ಆಗುತ್ತೆ ನಂಗೆ. ಅಂಡ್ ಕಮಿಂಗ್ ಟು ಶೇಖರ್ ಸರ್, ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿ ಒಂದು ಡೀಟೇಲ್ ನ ನೋಡಿ ಸಿನಿಮಾ ಮಾಡುವಂತ ಡೈರೆಕ್ಟರ್ಗಳು ಕೂಡ ಕಮ್ಮಿನೇ. ಆ ವಿಚಾರದಲ್ಲಿ ಒಂದು ಕಲರ್ ಇಂದ ಹಿಡಿದು ಒಂದು ಬಟ್ಟೆ ನಾವು ಹಾಕೋ ಅಂದ್ರೆ ಆಕ್ಸೆಸರೀಸ್, ಯಾಕಂದ್ರೆ ನಾನು ಮತ್ತೆ ಕೃಷ್ಣ ಸಿನಿಮಾ ಮಾಡ್ತಾ ಇದ್ದಿದ್ರಿಂದ ನಮ್ಗೆ ಲವ್ ಮಾಕ್ಟೇಲ್, ಓಕೆ, ನಾನು ನಿಧಿ ಆದಿ ಒಂದು ಪರ್ಟಿಕ್ಯುಲರ್ ಲುಕ್ ಅವೆಲ್ಲ ಇದ್ದಿದ್ರಿಂದ ಅದೊಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಬಿಕಾಸ್ ನಾನು ಬೇರೆ ರೀತಿ ಈ ಪಾತ್ರದಲ್ಲಿ ಕಾಣಿಸ್ಕೋಬೇಕಿತ್ತು. ಅಂಡ್ ಆ ಪಾತ್ರಕ್ಕೆ ತುಂಬಾ ಅಪ್ರಿಸಿಯೇಷನ್ ಸಿಕ್ಕಿದೆ ನನಗೆ. ಈ ಪೂಜಾ ಪಾತ್ರಕ್ಕೆ ಕ್ರೆಡಿಟ್ಸ್ ಗೋಸ್ ಟು ಶೇಖರ್ ಸರ್. ಮುಂದೆ ಕೃಷ್ಣ ಹೇಳ್ದಾಗೆ ಕಾಂಟೆಂಟ್ ಆಚೆ ಬರ್ತಾ ಬರ್ತಾ ಸಿನಿಮಾ ಕ್ವಾಲಿಟಿ ಏನು, ಸಿನಿಮಾ ಹೆಂಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸರ್, ನನಗೆ ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಕೆಲಸ ಮಾಡಿ. ಅಂಡ್ ಓಕೆ, ಲವ್ ಬರ್ಡ್ಸ್ ಅಂತ ಟೈಟಲ್ ಇದೆ. ಅದೇ ಲವ್ ಮಾಕ್ಟೇಲ್ ಮಾಡಿದೀರಾ, 2 ಮಾಡಿದೀರಾ, ಮತ್ತೆ ಲವ್ ಬರ್ಡ್ಸ್ ಮಾಡ್ತಿದ್ದೀರಾ. ಇದು ಖಂಡಿತವಾಗ್ಲೂ ಲವ್ಗೆ ಸೀಮಿತ ಆಗಿರುವಂತ ಸಿನಿಮಾ ಅಲ್ಲ. ಲವ್ ಸಿನಿಮಾದ ಒಂದು ಭಾಗ ಅಷ್ಟೇ. ಅದು ಬಿಟ್ಟು ಬಹುತೇಕ ಸಿನಿಮಾಲ್ ಬೇರೆನೇ ಇದೆ. ಕೃಷ್ಣ ಸುಮಾರು ವಿಷಯಗಳು ಆಲ್ರೆಡಿ ಬಿಟ್ಕೊಟ್ರು. ನಾನು ಅದನ್ನ ಮಾಡಲ್ಲ, ಯಾಕೆಂದ್ರೆ ಅದು ರಿಸ್ಕ್. ಇವಾಗ ಡೈರೆಕ್ಟರ್ ಪ್ರೊಡ್ಯೂಸರ್ ಅಕ್ಕಪಕ್ಕ ಕೂತಿದೆ. ನನಗೆ ತುಂಬಾ ಮಜಾ ಆಯ್ತು ಆಕ್ಚುಲಿ ಲವ್ ಬರ್ಡ್ ಶೂಟ್ ಮಾಡ್ಬೇಕಾದ್ರೆ. ನಾನು ಲವ್ ಮಾಕ್ಟೇಲ್ ಮಾಡ್ಬೇಕಾದ್ರೆ ಅಷ್ಟೊಂದು ಎಫರ್ಟ್ ಹಾಕಿರ್ಲಿಲ್ಲ ಆಕ್ಟ್ ಮಾಡ್ಬೇಕಾದ್ರೆ. ಬಟ್ ಲವ್ ಬರ್ಡ್ಸ್ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಅದೇ ತುಂಬಾ ಸೀನ್ಸ್ ಎಲ್ಲ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಪ್ರೀತಿ ಕೊಡೋದಕ್ಕೆ ಜಾಸ್ತಿ ಎಫರ್ಟ್ ಹಾಕೋದು ಅವಶ್ಯಕತೆ ಇಲ್ಲ. ಬೈಯದ್ ನೋಡಿ ಎಷ್ಟು ಖುಷಿಯಾಗಿ ಮಾಡಿದೆ ಅಂತ ಹೇಳ್ತಾರೆ. ಇಲ್ಲ, ಇದಕ್ಕೆ ಎಫರ್ಟ್ ಆಗ್ತೆ ಅಂತ ಹೇಳ್ತಾ ಇದೀನಿ. ಲವ್ ಬರ್ಡ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು. ಫಸ್ಟ್ ಆಫ್ ಆಲ್ ನಗು ಬಂದ್ಬಿಡ್ತಿತ್ತು ಸೀನ್ ಮಧ್ಯ. ಆಮೇಲೆ ತುಂಬಾ ಜಗಳ ಮಾಡಿಸ್ಬಿಟ್ಟಿದ್ದಾರೆ. ಐ ಥಿಂಕ್ ತುಂಬಾ ಅಂದ್ರೆ ಕಪಲ್ಸ್ಗೆ ರಿಲೇಟ್ ಆಗೋ ಸಿನಿಮಾ ಇದು. ಜಗಳದ ವೈಸಲ್ಲಿ ಒಂದು ಪ್ರೀತಿ ಫೇಸ್ ಅಂತ ಇರುತ್ತೆ, ಆಮೇಲೆ ಒಂದು ಜಗಳ ಫೇಸ್ ಅಂತ ಇರುತ್ತೆ, ಆಮೇಲೆ ಏನಾಗುತ್ತೆ ಅನ್ನೋದೇ ಕತೆ. ನಾನು ತುಂಬಾ ಬಿಟ್ಕೊಡಲ್ಲ. ಬಟ್ ಲವ್ ಬರ್ಡ್ಸ್ ಮತ್ತೆ ಲವ್ ಸಿನಿಮಾ ಅಲ್ಲ ಇದು. ಲವ್ ಬಿಟ್ಟು ಬೇರೆ ಕಾಂಟೆಂಟ್ ಜಾಸ್ತಿ ಇದೆ ಕಥೆಯಲ್ಲಿ ಅಂತ ಹೇಳ್ತಾ, ತಂಡದವ್ರೆಲ್ಲರೂ ಇದ್ದಾರೆ, ಥ್ಯಾಂಕ್ ಯು. ನಮಗೆ ಒಂದೇ ಸ್ಕೆಡ್ಯೂಲ್ ಅಲ್ಲಿ ಮಾಡಿದ್ದು ನಾವು 40 ದಿನ HMT ಅಲ್ಲಿ ಸೆಟ್ ಹಾಕಿದ್ರು. ಅಂಡ್ ಐ ಆಮ್ ಶ್ಯೂರ್ ಈಗ ಡೈರೆಕ್ಟರ್ ಪ್ರೊಡ್ಯೂಸರ್ ಅವರು ಒಂದು ಸ್ಪೀಡ್ ಮತ್ತೆ ಒಂದು ಸ್ಲೋ ಕಾಂಬಿನೇಷನ್ ಇದೆ. ಅದೆಲ್ಲ ಒಂದ್ ಕಡೆ ಆಪೋಸಿಟ್ಸ್ ಅಟ್ರಾಕ್ಟ್ ತರ ವರ್ಕ್ ಆಗಿದೆ. ಸಿನಿಮಾ ಹೇಳ್ದಾಗೆ ಯಾವ ಟೈಮಿಗೆ ಮುಗಿಸಿದ್ದಾರೆ ಅದೇ ರೀತಿ ಐ ಥಿಂಕ್ ಸಿನಿಮಾ ತಲುಪಿಸೋದ್ರಲ್ಲಿ ಕೂಡ ಅವರು ಸಕ್ಸಸ್ಫುಲ್ ಆಗ್ತಾರೆ ಅನ್ನೋದೊಂದು ನನ್ನ ನಂಬಿಕೆ ಇದೆ. ಅಂಡ್ ಥ್ಯಾಂಕ್ ಯು ಸರ್. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಥ್ಯಾಂಕ್ ಯು ವೆರಿ ಮಚ್. ಗೌರವ್